ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಟೈಮ್ ನಾನು ಪಾಪುಗೆ ಶೀತ ಆದಾಗ ಹೋಮ್ ರೆಮಿಡಿನೇ ಜಾಸ್ತಿ ಟ್ರೈ ಮಾಡ್ತೀನಿ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅವಾಗ ತುಂಬ ಜನ ನಂಗೆ ಕ್ವೆಶನ್ ಮಾಡಿದ್ರಿ, 2 ಮಂತ್ಸ್ ಬೇಬಿಗೆ ಹಾಕ್ಬೋದಾ, 4 ಮಂತ್ಸ್ ಬೇಬಿಗೆ ಕೊಡ್ಬೋದಾ ಅಂತ. 6 ಮಂತ್ಸ್ ಆದಮೇಲಿಂದ ಈ ಥರದ್ದನ್ನು ಕೊಡಿ, ಯಾಕಂದರೆ ಸಾಲಿಡ್ ಫುಡ್ ಇನ್ನೂ ಕೊಟ್ಟಿರಲ್ವಲ್ಲ, ಇದು ಸ್ವಲ್ಪ ಖಾರ ಇರುತ್ತೆ. ಮಕ್ಕಳಿಗೆ ಫುಲ್ ಖಾರ ಆದರೆ ಅದೇನಾದರೂ ಬೇರೆ ಥರ ಪ್ರಾಬ್ಲಮ್ ಆದರೆ ಅಂತ. ಪಾಪುಗೆ ಕೆಮ್ಮು ಕಫ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು, ಅದಕ್ಕೆ ಮತ್ತೆ ಇದನ್ನು ಮಾಡಿದ್ದೆ. ಈ ಸಲ ಇದನ್ನೆಲ್ಲ ಜಜ್ಜಿ ರಸ ಎಲ್ಲನೂ ತಗೊಂಡು ಇದಕ್ಕೆ ಸ್ವಲ್ಪ ಜೇನುತುಪ್ಪನೂ ಕೂಡ ಆ್ಯಡ್ ಮಾಡಿದ್ದೀನಿ. 1 ವರ್ಷದ ಒಳಗಿನ ಮಕ್ಕಳಿಗೆ ಜೇನುತುಪ್ಪ ಕೊಡಬಾರ್ದು ಅಂತ ಅಂತಾರೆ, ಸೊ ನಿಮ್ಮಿಷ್ಟ. ಇದೆಲ್ಲ ಮಕ್ಳಿಗೆ ಕುಡಿಸ್ಬೇಕು ಅಂತ ಅಂದರೆ ಸರ್ಕಸ್ಸೇ ಮಾಡಬೇಕು. ಒಂದು ಅರ್ಧ ಕುಡಿತಾರೆ, ಇನ್ನರ್ಧ ಆಚೆಗೆ ಉಗ್ದಿರ್ತಾರೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಆದಷ್ಟು ಶೇರ್ ಮಾಡಿ. ಥ್ಯಾಂಕ್ ಯು.